ಬಂಕೇನಹಳ್ಳಿಯಲ್ಲಿ ಭೂಮಿಯಿಂದ ಕೇಳಿಬಂತು ಭಾರೀ ಶಬ್ದ. ಭೂಮಿಯ ಒಳಗಿಂದ ಬರ್ತಿರುವಂತಹ ಶಬ್ದಕ್ಕೆ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಬಂಕೇನಹಳ್ಳಿಯಲ್ಲಿ ಭಾರೀ ಶಬ್ದ ಕೇಳಿ ಬಂದಿದೆ. ಭೂಮಿಯ ಒಳಗಿಂದ ಕೇಳಿ ಬಂದಂತಹ ಶಬ್ದದಿಂದ ಈಗ ಅಲ್ಲಿನ ಗ್ರಾಮಸ್ಥರು ಸಾಕಷ್ಟು ಬೆಚ್ಚಿ ಬಿದ್ದಿದ್ದಾರೆ. ಏನಿದು ವಿಚಾರ, ಏನು ಸದ್ದು ಬಂದಿರಬಹುದು ಅಂತ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಬಂಕೇನಹಳ್ಳಿಯಲ್ಲಿ ಸದ್ಯಕ್ಕೆ ಕೇಳಿ ಬಂದಿರುವಂತಹ ಭಾರೀ ಶಬ್ದ. ಬೆಳಗಿನ ಜಾವ 4:45ಕ್ಕೆ ಭಾರೀ ಒಂದು ಸದ್ದು ಕೇಳಿದೆ. 2-3 ಸೆಕೆಂಡ್ಗಳ ಕಾಲ ಈ ಒಂದು ಸೌಂಡ್ ಕೇಳಿದೆ ಅಂತ ಈಗ ಅಲ್ಲಿನ ಗ್ರಾಮಸ್ಥರು ಹೇಳ್ತಿದ್ದಾರೆ. ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ಸದ್ದು ಬಂದಿರೋದ್ರಿಂದ, ಭಯಂಕರವಾದಂತಹ ಶಬ್ದವಾಗಿರೋದ್ರಿಂದ ಜನರಿಗೆ ಒಂದು ರೀತಿಯಾದಂತಹ ಆತಂಕ ಉಂಟಾಗಿದೆ. ಶಬ್ದಕ್ಕೆ ಬೆಚ್ಚಿ ಬಿದ್ದು ಅಲ್ಲಿ ಪ್ರಶಾಂತ್ ಮತ್ತು ಕುಟುಂಬಸ್ಥರು ಇದೀಗ ಹೊರಬಂದಿರೋದು. ಇದಕ್ಕಿಂತ ಹಾಗೆ ಭಾರೀ ಸದ್ದು ಕೇಳಿದೆ. ಬಂಕೇನಹಳ್ಳಿ, ಮೂಡಿಗೆರೆ ತಾಲೂಕಿನ ಬಂಕೇನಹಳ್ಳಿಯಲ್ಲಿ ಭೂಮಿಯ ಒಳಗಿಂದ ಬರ್ತಿರುವಂತಹ ಶಬ್ದಕ್ಕೆ ಜನ ಈಗ ಬೆಚ್ಚಿ ಬೀಳ್ತಾ ಇದ್ದಾರೆ. ಇದೇ ರೀತಿಯಾದಂಥ ಶಬ್ದಗಳು ಕಳೆದ ವರ್ಷ ಕೊಡಗಿನಲ್ಲಿ ಆದಂಥ ಅವಾಂತರದ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾಗಿ ಶಬ್ದ ಕೇಳಿ ಬಂದಿತ್ತು ಅಂತ ಅಲ್ಲಿನ ಗ್ರಾಮಸ್ಥರು ಕೂಡ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಇಲ್ಲೂ ಕೂಡ ಕೇಳಿ ಬರ್ತಾ ಇದೆ. ಈಗ ಚಿಕ್ಕಮಗಳೂರಿನ ಪ್ರತಿನಿಧಿ ಪ್ರಶಾಂತ್ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಪ್ರಶಾಂತ್, ಇದೀಗ ಈ ಸದ್ದು ಎಷ್ಟೊತ್ತಿಗೆ ಕೇಳಿ ಬಂತು, ಏನಂತಾರೆ ಗ್ರಾಮಸ್ಥರು? ಅವಿನಾಶ್, ಏನೊಂದು ಕಳೆದ ಆಗಸ್ಟ್ 9ರಂದು ಇಲ್ಲಿ ಒಂದು ದೊಡ್ಡ ಅನಾಹುತ ಘಟಿಸಿತ್ತು. ಅದರ ಬೆನ್ನಲ್ಲೇ ಈಗ ಮತ್ತೆ ಅದೇ ರೀತಿ ಮಳೆ ಆಗ್ತಿರೋದು, ಅದರ ಜೊತೆಗೆ ಒಂದು ರೀತಿ ಭೂಮಿಯ ಒಳಗಿನಿಂದ ವಿಚಿತ್ರವಾದ ಶಬ್ದ ಕೇಳಿ ಬರ್ತಿರೋ ಅನ್ನೋ ಮಾಹಿತಿಯನ್ನ ಈಗ ಮೂಡಿಗೆರೆನ ತಾಲೂಕಿನ ಸುತ್ತಮುತ್ತ ಹಳ್ಳಿಗಳೇನಿದಾವೆ, ಈ ಹಳ್ಳಿಗಳಲ್ಲಿ ಅದೇ ರೀತಿಯ ಅನುಭವ ಆದಂತ ಜನರೇನಿದ್ದಾರೆ ಅವರು ಹೇಳ್ಕೊಳ್ತಿರೋದು. ಹಾಗಾಗಿ ಕೆಲವರು ಕೂಡ ಈಗ ಅಲ್ಲಿಂದ ಹೊರಗಡೆ ಬರುವಂತ ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಈಗ ಮನೆಗಳನ್ನ ಬಿಟ್ಟು ಹೊರಗಡೆ ಬಂದಿದ್ದಾರೆ. ಹಾಗಾಗಿ ಇವರು ಇನ್ನೂ ಕೂಡ ಎಲ್ಲ ಒಂದ್ ಕಡೆ ಈ ರೀತಿಯಾಗಿ ಶಬ್ದ ಕೇಳಿ ಬರ್ತಿರೋದ್ರಿಂದ ಈ ಪ್ರದೇಶ ನಮಗೆ ಎಷ್ಟು ಸುರಕ್ಷಿತ ಅನ್ನುವಂತ ಭಯ ಅವರನ್ನ ಹುಟ್ಟಿ ಹಾಕಿರುವಂತದ್ದು. ಈಗಾಗಲೇ ನಾನೇನೊಂದು ಬಂಕೇನಹಳ್ಳಿ ಗ್ರಾಮಸ್ಥರಾದ ಪ್ರಶಾಂತ್ ಅವರು ಕೂಡ ನನ್ನ ಜೊತೆ ಇದ್ದಾರೆ. ಅವರು ಕೂಡ ಈಗ ಏನೊಂದು ಅವರ ಮನೆಗೆ ಬೀಗ ಹಾಕಿ ಹೊರಗಡೆ ಬಂದಿರುವಂತದ್ದು. ಸೊ ಇವರು ಕೂಡ ನಮ್ಮ ಹತ್ರ ಈ ಒಂದು ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ. ಈಗ ಅವ್ರು ನನ್ನ ಜೊತೆ ಇದ್ದಾರೆ. ಅವರಿಗೂ ಕೂಡ ಈಗ ಏನೇನಾಯ್ತು ಆ ಒಂದು ಅನುಭವವನ್ನು ಕೂಡ ಏನೊಂದು ಮಾಹಿತಿಯನ್ನ ಅವರು ಈಗ ಹಂಚಿಕೊಳ್ಳಲಿದ್ದಾರೆ. ಅವಿನಾಶ್, ಹಲೋ. ಓಕೆ, ಧನ್ಯವಾದ ಪ್ರಶಾಂತ್.